ಜನ್ಮಾಲ ಶಿಲ್ಪ ಬಂದ ಕಷ್ಟಗಳನ್ನು ಎದುರಿಸಿ ಬದುಕುವುದನ್ನು ಕಲಿಯಬೇಕು. ಮತ್ತೇನು ಮಾಡಬೇಕು ಧನರಾಜ್? ನಿನ್ನ ಮಾತನ್ನು ಕೇಳಿ ಕಾಡು ಕಗ್ಗಲಂತಿರುವ ಗಂಡನನ್ನು ಮದುವೆಯಾಗಿ ನನ್ನ ಆಸೆಗಳೆಲ್ಲ ಬತ್ತಿಸಿಕೊಂಡು ಹೋಗಿದೆ. ದಡವು ಸೇರಿದಂತಾಗಿದೆ. ನಾನು ಏನು ಮಾಡಬೇಕು ಹೇಳು. ಶಿಲ್ಪ, ತಾಳಿ ಕಟ್ಟಿದ ಗಂಡನಿಗೆ ಹೆಸರಿಗೆ ಮಾತ್ರ ಹೆಂಡತಿಯಾಗಿ ಅಂತರಂಗದಲ್ಲಿ ನನ್ನ ಆಪ್ತ ಗೆಳತಿಯಾಗು. ಕತ್ತಲೆ ತುಂಬಿದ ಈ ನಿನ್ನ ಬಾಳಿಗೆ ಹುಣ್ಣಿಮೆ ಚಂದ್ರನಾಗಿ ಬೆಳಕಾದ ತಂಪು ಕೊಡುವೆ. ಬತ್ತಿ ಹೋದ ಈ ನಿನ್ನ ಹೃದಯದಲ್ಲಿ ಸಂತೋಷದ ಅಲೆಯನ್ನು ಎಬ್ಬಿಸುವೆ. ನೀನು ಯಾರು ಕಾಣದಂಥ ಪ್ರೀತಿಯ ಸುಖ ನನ್ನಿಂದ ನೀನು ಪಡೆದುಕೊಳ್ಳುವೆ. ಧನರಾಜ್, ಗಂಡನಿದ್ದರೂ ಕೂಡ ಮಿಣ್ಣನ ಜೊತೆ ಬಾಳುವ ಸೂಳೆ ಎಂದು ಈ ಸಮಾಜ ಜನರ ಬಾಯಿಗೆ ತುತ್ತಿಗೆ ಆಹಾರ ಆಗಬೇಕಾ ನಾನು? ಹುಚ್ಚಿ, ಎಷ್ಟೋ ಹೆಣ್ಣು ಮಕ್ಕಳು ಗಂಡನಿಲ್ಲದ ಸಮಯ ನೋಡಿ ಪರಪುರುಷನೊಂದಿಗೆ ಪ್ರಣಯದ ಆಟ ಆಡಿ ಗಂಡನೆದುರು ಗರ್ತಿಯಾಗಿ ನಟನೆ ಮಾಡುತ್ತಾ ಬದುಕುತ್ತಿಲ್ಲ. ಈ ಕಲಿಕಾಲದಲ್ಲಿ ದೊಡ್ಡಿದ್ದ ಶ್ರೀಮಂತರಿಗೆ ಸೆರಗಾಸಿ ದುಡ್ಡು ಗಳಿಸಿಕೊಂಡು ಗೌರವಸ್ಥ ಹೆಣ್ಣಿನಂತೆ ಬದುಕುವ ಬರಗೆಟ್ಟ ಹೆಣ್ಣುಗಳಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನಿಂದ ಯಾವುದೇ ಸುಖ ಸಿಗದೆ ಹೋದಾಗ ಮನೆಯಲ್ಲಿದ್ದ ಮೈದುನನ್ನೇ ಮೋಹಿಸಿ ಕಾಮದಾಶೆಯನ್ನು ತೀರಿಸಿಕೊಂಡು ಗರತಿ ಹೆಣ್ಣಿನಂತೆ ಸೋಗು ಹಾಕುವ ಸತಿ ಸೂಳೆರಷ್ಟಿಲ್ಲ ಈ ನಿನ್ನ ಹಾಳು ಕಲಿಕಾಲದಲ್ಲಿ. ಸೀತಾ ದ್ರೌಪದಿಯನ್ನು ಆಡಿಕೊಂಡ ಜನ ನಮ್ಮನ್ನು ಬಿಡುವರೇ ಶಿಲ್ಪ? ಜನರ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ನಾ ಹೇಳಿದ ಮಾತು ಕೇಳಿದರೆ ಸಾಕು, ಇಡೀ ನನ್ನ ಸರ್ವ ಆಸ್ತಿಗೆ ನೀನೇ ಒಡತಿಯಾಗುವೆ. ಹಾಗಾದ್ರೆ ಈಗ ನಾನೇನು ಮಾಡಬೇಕು ಹೇಳಿ ಧನರಾಜ್? ನೋಡು ಶಿಲ್ಪ, ನಾನು ಹೇಳಿದ ಮಾತು ಕೇಳಿ ಈ ನಿನ್ನ ಗಂಡನ ಮನವನ್ನು ಒಲಿಸಿಕೊಂಡು ಆಸ್ತಿಗಾಗಿ ಜಗಳಾಡಿ ಮನೆ ಬಿಟ್ಟು ಹೊರಗೆ ಬಾ. ನನ್ನ ತೋಟದ ಮನೆ ನಿನಗೆ ವಾಸಸ್ಥಾನ. ನಿನ್ನ ಗಂಡನಿಗೆ ನನ್ನ ಮಿಲ್ಲಿನಲ್ಲಿ ಯಾವುದಾರು ಒಂದು ಕೆಲಸ ಕೊಡುವೆ. ನಿತ್ಯ ನಮ್ಮ ಪ್ರಣಯದ ಆಟ ಯಾರ ಅಂಜಿಕೆನೊಂದಿಗಿಲ್ಲದೆ ನಡೆಯಲಿ ಈ ನನ್ನ ಅರಮನೆಯಲ್ಲಿ. ಒಂದು ವೇಳೆ ನಿನ್ನ ಗಂಡನಿಗೆ ಗೊತ್ತಾದ ಕ್ಷಣದಲ್ಲಿ ಅವನು ಕಟ್ಟಿದ ತಾಳಿಯನ್ನು ತೆಗೆದೊಗೆದು ಮತ್ತೊಮ್ಮೆ ಮದುಮಗಳಾಗಿ ಬಂದು ನನ್ನ ಕೈಯಿಂದ ತಾಳಿ ಕಟ್ಟಿಸಿಕೊಂಡು ಈ ನನ್ನ ಅರಮನೆ ಸೌಭಾಗ್ಯವತಿ ನೀನಾಗಿ ಸುಖದಿಂದ ಕಾಲ ಕಳೆಯುವಂತೆ. ಸರಿ ಧನರಾಜ್, ನೀವೇ ಹೇಳಿದಾಗೆ ಮಾಡ್ತೇನೆ. ನಾನೇ ಈ ನಾಟಕದ ಒನ್ನೆ ಪ್ರಯೋಗನ ಶುರು ಮಾಡ್ತೇನೆ. ನನ್ನ ಗಂಡನ ಹೊರಗೆ ತೆಗೆದುಕೊಂಡು ಬಂದು ನಿಮ್ಮ ಮಡದಿಯಾಗಲು ಬಯಸುತ್ತೇನೆ ನಾನು. ಮೆಚ್ಚಿದೆ ಶಿಲ್ಪ, ಈ ನಿನ್ನ ಧೈರ್ಯಕ್ಕೆ ಇದ್ದರೆ ಇರಬೇಕು ನಿನ್ನಂಥ ಧೈರ್ಯದ ಹೆಣ್ಣು. ಶಿಲ್ಪ, ಈ ಸಂತೋಷದ ಸಮಯವನ್ನು ಹಾಳು ಮಾಡದೆ ಹಾಡಬಾರದೆ ಒಂದು ಪ್ರೇಮದ ಗೀತೆ. ಧನರಾಜ್, ನಾವು ಹಾಡಿಕೊಂಡದ್ದು ಯಾರಾದರೂ ನೋಡಿದರೆ? ಶಿಲ್ಪ, ಈ ದಾರಿಯಲ್ಲಿ ಜನ ಬರುವುದನ್ನೇ ಅಪರೂಪ. ನೀನೇನು ಜನರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಹೊರಹೊಮ್ಮಲಿ ಈ ನಿನ್ನ ಮಧುರವಾದ ಪ್ರೇಮದ ಗೀತೆ. ಈಗ ಸಂತೋಷವಾಯಿತು. ಹಕ್ಕಿಗಳಾಗಿ ಹಾರೋಣವೇನು? ನನ್ನ ನಿನ್ನ